ಫಸ್ಟ್ ಶಾಟ್ ಹಿಂಗ್ ಮಾಡೋದು ಸೆಕೆಂಡ್ ಶಾಟ್ ಉಲ್ಟಾ ಇಟ್ಕೊಂಡ್ರಿ ಚಿಕ್ಕದೋಗ್ ತರಬೇಕಾ ಇಲ್ಲೇ ಅಂಗಡಿ ಇದೆ हेलो हाय नमस्कार एल्लरिगू नानु निम्म प्रीतिय वीक्षक एंड वेलकम टू द चैनल इवत्तिन वीडियोदल्लि कांतारा सिनिमाद ओंदु पॉपुलर हाडिगे रील्स माडिदे अदरन्न शूटिंग माडिद हेगे इदर जोतेगे हब्बक्के अंत तयारी माडिदनल्ल याव याव वस्तुगळन्न एल्लिंद तंदिदे अदर बेले एष्टु प्रतियोंदु डीटेल्स न तिळिस्तीनि सो ಈ ಒಂದು ವ್ಲಾಗ್ ನ ಕೊನೆ ತನಕ ನೋಡಿ ಇಟ್ಸ್ ಗೋನ್ ಟು ಬಿ ಫನ್ ಅಂಡ್ ಇಂಟರೆಸ್ಟಿಂಗ್ ದೀಪಾವಳಿ ಹಬ್ಬಕ್ಕೆ ಶೂಟಿಂಗ್ ಮಾಡ್ತಾ ಇದೀವಲ್ಲ ಸೋ ರೀಲ್ಸ್ ಅಂತ ಮಾಡ್ತಾ ಇರೋದು ಕಾಂತಾರದಲ್ಲಿ ಒಂದು ಪಾಪ್ಯುಲರ್ ಸಾಂಗ್ ಇದೆಯಲ್ಲ ಅದನ್ನ ನಾವು ಮಾಡೋಣ ಅಂತ ಒಂದು ಟ್ರಾನ್ಸಿಷನ್ ರೀಲ್ಸ್ ಗೆ ಇಲ್ಲಿ ತಯಾರಿ ಆಗಿದೆ ಕಾಂತಾರ ಮೂವಿ ನೋಡಿದೀನಿ ಅಂತ ಹೇಳ್ತಾ ಇದ್ರಲ್ಲ ಎಸ್ ಫ್ಯಾಮಿಲಿ ಅವರ ಜೊತೆ ಹೋಗಿ ನಾನು ನೋಡಿರುವಂತ ಮೂವಿ ಇದು ನಮ್ಮ ಉಡುಪಿ ಮಂಗಳೂರು ಸ್ಟೈಲ್ ಅಲ್ಲಿ ಇರುವಂತ ಒಂದು ಟ್ರೆಡಿಷನ್ ನ ತೋರಿಸಿದ್ದಾರೆ ಚೈಲ್ಡ್ಹುಡ್ ಇಂದ ಇದನ್ನ ನೋಡ್ತಾ ಬಂದಿದ್ದೀನಿ ಅದನ್ನ ಬಿಗ್ ಸ್ಕ್ರೀನ್ ಅಲ್ಲಿ ನೋಡೋ ಖುಷಿನೇ ಬೇರೆ ಇತ್ತು ಹಂಗೇನೆ ದೀಪಾವಳಿ ಹಬ್ಬಕ್ಕೆ ನಿಮಗೋಸ್ಕರ ಹೊಸ ಹೊಸ ಕಾನ್ಸೆಪ್ಟ್ ಮುಖಾಂತರ ವಿಡಿಯೋಸ್ ನ ಮಾಡ್ತಾ ಇದೀವಲ್ವಾ ಸೋ ಅದಕ್ಕೆ ಹಿಂದಗಡೆಯಿಂದ ಯಾವ ರೀತಿ ಕೆಲಸ ಎಲ್ಲ ಆಗ್ತಾ ಇದೆ ಅಂತ ನೀವು ಸ್ವಲ್ಪ ಹಾಗೆ ನೋಡ್ತಾ ಇದ್ದೀರಾ ಇವಾಗ ನಾನು ರೆಡಿ ಆಗಿದ್ದೀನಿ ನಮ್ಮ ಕಾಂತಾರ ಮೂವಿ ಸೂಪರ್ ಆಗಿ ಹಿಟ್ ಆಗಿದೆ ಅಲ್ವಾ ಈ ಬ್ಲಾಕ್ ಬಸ್ಟರ್ ಮೂವಿ ಇದೊಂದು ಪಾಪ್ಯುಲರ್ ಹಿಟ್ ಸಾಂಗ್ ಗೆ ಒಂದು ರೀಲ್ಸ್ ಮಾಡಿದ್ದೀನಿ ಅದ ಮಿಸ್ ಮಾಡದೆ ನೋಡಿ ಬಟ್ ಇವಾಗ ನನಗೊಂದು ಮುದ್ದಾಗಿರೋ ಅಂತ ಲೆಟರ್ ಬಂದಿದೆ ಫ್ರಮ್ ಸಮೃದ್ಧಿ ಅವರಿಂದ ಇವರ ಜೊತೆ ನಾನು ಮುಂಚೆನೇ ಕೊಲ್ಯಾಬರೇಷನ್ ಮಾಡಿದೆ ಇವಾಗ ಮತ್ತೊಂದ್ಸತಿ ಮಾಡ್ತಾ ಇದ್ದೀನಿ ಲವ್ಲಿ ಜುವೆಲ್ಲರಿ ಪೀಸಸ್ ನ ಕಳಿಸಿದ್ದಾರೆ ಅಂಡ್ ಫಸ್ಟ್ ಒನ್ ನಾನು ಏನ್ ಹಾಕಿದ್ದೀನಿ ದಿಸ್ ಹ್ಯಾಸ್ ಟು ಬಿ ಮೈ ಫೇವರೇಟ್ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ ವೆಸ್ಟರ್ನ್ ಗೂ ಚೆನ್ನಾಗಿ ಕಾಣಿಸುತ್ತೆ ಇಂಡಿಯನ್ ವೇರ್ಗೂ ಚೆನ್ನಾಗಿ ಕಾಣಿಸುತ್ತೆ ಇಟ್ಸ್ ಅ ಬ್ಯೂಟಿಫುಲ್ ಪೀಸ್ ಆಯ್ತಾ ಕೆಲವೊಂದು ಈ ತರದ ಪೀಸ್ ಎಷ್ಟು ಡಿಫ್ರೆಂಟ್ ಆಗಿರುತ್ತೆ ಅಂಡ್ ಯು ನೋ ವಾಟ್ಸ್ ಅ ಬೆಸ್ಟ್ ಥಿಂಗ್ ನನ್ನ ಹತ್ರ ಈ ತರದ ಜುವೆಲ್ರಿ ಇದೇ ಇರಲಿಲ್ಲ ಇವಾಗ ಸೆಕೆಂಡ್ ಪೀಸ್ ಬಗ್ಗೆ ಮಾತಾಡೋಣ ಬಟ್ ಅದಕ್ಕೂ ಮುಂಚೆ ಅವರು ಲೆಟರ್ ಎಷ್ಟು ಚೆನ್ನಾಗಿ ಕಳಿಸಿದ್ದಾರೆ ಅಂದ್ರೆ ಏನ್ ಬರ್ತಿದ್ದಾರೆ ಇಲ್ಲಿ ಐ ಆಮ್ ಸೋ ಗ್ಲಾಡ್ ಟು ಹ್ಯಾವ್ ಯು ಬ್ಯಾಕ್ ಇನ್ ಇಂಡಿಯಾ ಅಂತ ಬರ್ತಿದ್ದಾರೆ ಅಂದ್ರೆ ನನ್ನ ವಿಡಿಯೋಸ್ ನೋಡ್ತಾರೆ ನಾನು ಎಲ್ಲಿದ್ದೀನಿ ಏನ್ ಮಾಡ್ತಾ ಇದ್ದೀನಿ ಎಲ್ಲಾನು ಗೊತ್ತಿದೆ ಐ ಆಮ್ ಆಲ್ವೇಸ್ ಸೋ ಹ್ಯಾಪಿ ಟು ಸಪೋರ್ಟ್ ವುಮೆನ್ ಆಂಟರ್ಪ್ರಿನರ್ಸ್ ನಾನು ಹೇಳ್ತಾ ಇರ್ತೀನಿ ನಿಮ್ಮ ಕಡೆಯಿಂದ ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅದು ಜೆನ್ಯೂನ್ ಆಗಿದ್ರೆ ನಾನು ನಿಮಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತೀನಿ ಅಂತ ಬಟ್ ಸೆಕೆಂಡ್ ಜುವೆಲ್ರಿನ ನೋಡ್ತೀರಾ ಆಕ್ಚುಲಿ ಎಲ್ಲಾ ಡಿಫ್ರೆಂಟ್ ಸ್ಟೈಲ್ ಆಫ್ ಜುವೆಲ್ರೀಸ್ ಕಳಿಸಿದ್ದಾರೆ ಆಯ್ತಾ ಇದು ಡಿಫ್ರೆಂಟ್ ಆಗಿದೆ ಇದು ಡಿಫ್ರೆಂಟ್ ಆಗಿದೆ ಕಾಲೇಜ್ ಗೋಯಿಂಗ್ ಗರ್ಲ್ಸ್ಗೆ ಈವನ್ ಮದುವೆ ಆಗಿರೋರು ಒಂದ್ ಸ್ವಲ್ಪ ಫ್ಯಾಷನೇಬಲ್ ಆಗಿ ಟ್ರೆಂಡಿ ಆಗಿ ಔಟ್ಫಿಟ್ಸ್ ಹಾಕ್ಬೇಕು ಆಕ್ಸಿಡೈಸ್ ಜುವೆಲ್ರಿ ಬೇಕು ಅಂದ್ರೆ ಈ ತರದ ಇಷ್ಟಪಡ್ತಾರೆ ಅಂಡ್ ಯು ನೋ ವಾಟ್ ನನ್ನ ಹತ್ರ ಈ ತರದ ಪೀಸ್ ಇರಲಿಲ್ಲ ಸೊ ಥ್ಯಾಂಕ್ ಯು ಫಾರ್ ಸೆಂಡಿಂಗ್ ದಿಸ್ ಒನ್ ಇದಕ್ಕೆ ಆಬ್ವಿಯಸ್ಲಿ ಮ್ಯಾಚಿಂಗ್ ಇಯರ್ ರಿಂಗ್ಸ್ ಕೂಡ ಇದೆ ಸೊ ಹಿಯರ್ ಸಾರಿ ಸೊ ಇಯರ್ ರಿಂಗ್ಸ್ ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಚಿನ್ನ ಇದ್ರು ಸಾಲಲ್ಲ ಬಟ್ ಹಂಗಂತ ಹೋಗ್ಬೇಡ ಅಂಗಡಿನಲ್ಲಿ ಪ್ರತಿಯೊಂದು ಮದುವೆ ಫಂಕ್ಷನ್ಗೆಲ್ಲ ಹೊಸ ಹೊಸ ಚಿನ್ನ ತಗೊಂಡ್ರೆ ಆಗತ್ತಾ ನೋ ಚಾನ್ಸ್ ಸೊ ಎಲ್ಲರೂ ಏನ್ ಮಾಡ್ತೀವಿ ಈ ತರದ್ದು ಆರ್ಟಿಫಿಷಿಯಲ್ ಜುವೆಲ್ರಿ ಹಾಕ್ತೀವಿ ಬಟ್ ಅದು ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿರೋದು ನನ್ನ ಹತ್ರ ಅಂಥದ್ದೇ ಒಂದು ಸರ ಇವ್ರು ಕಳಿಸಿರುವಂಥದ್ದು ಸೋ ನೈಸ್ ಅಲ್ವಾ ಲಾಸ್ಟ್ ಟೈಮ್ ಕೂಡ ನನಗೊಬ್ರು ಈ ತರದೇ ಜುವೆಲ್ರಿ ಕಳಿಸಿದ್ರು ಅದರ ಕಲರ್ ಒಂದು ಸ್ವಲ್ಪ ಆಂಟಿಕ್ ಡಿಸೈನ್ ಅಲ್ಲಿ ಇತ್ತು ಇದ್ರ ಕಲರ್ ಒಂದು ಸ್ವಲ್ಪ ಬೇರೆ ಶೇಡ್ ಅಲ್ಲಿ ಇದೆ ಸೊ ಯಾ ಈ ಸರ ಇದಕ್ಕೆ ಮ್ಯಾಚಿಂಗ್ ಇಯರ್ ರಿಂಗ್ಸ್ ಕೂಡ ಇದೆ ಆಕ್ಚುಲಿ ಈ ತರದ ಇಯರ್ ರಿಂಗ್ಸ್ ಎರಡೆರಡು ಆಯ್ತು ಇವಾಗ ನನ್ನ ಹತ್ರ ಟೂ ಇಯರ್ ರಿಂಗ್ಸ್ ಬಟ್ ಸೇಮ್ ಪೀಸ್ ನನಗೆ ಲಾಸ್ಟ್ ಟೈಮ್ ಒಬ್ರು ಕಳಿಸಿದ್ರಲ್ಲ ಅದನ್ನ ಅಮ್ಮಗೆ ನಾನು ಲಾಸ್ಟ್ ಟೈಮೇ ಕೊಟ್ಟು ಕಳಿಸಿದ್ದೆ ಸೊ ಈ ಪೀಸ್ ಇವಾಗ ನನ್ನ ಹತ್ರ ಇದೆ ವಿಚ್ ಮೀನ್ಸ್ ನೆಕ್ಸ್ಟ್ ಟೈಮ್ ನಾನು ಅಮ್ಮ ಸೇಮ್ ಔಟ್ಫಿಟ್ ತರ ಹಾಕಿ ಸೇಮ್ ಸರನೇ ಹಾಕೋಬಹುದು ಓ ದಟ್ಸ್ ಆಲ್ಸೋ ವಂಡರ್ಫುಲ್ ಓಕೆ ಎನಿವೇಸ್ ನಿಮಗೆ ಈ ಒಂದು ಬ್ಯೂಟಿಫುಲ್ ಜುವೆಲ್ರಿ ಪೀಸಸ್ ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಿದೆಯಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಇರುವಂತ ಲಿಂಕ್ ನ ಚೆಕ್ಔಟ್ ಮಾಡಿ ಅಂಡ್ ಸಮೃದ್ಧಿ ಅವರ ಒಂದು ಬ್ಯೂಟಿಫುಲ್ ಬಿಸ್ನೆಸ್ ಗೆ ನಿಮ್ಮ ಸಪೋರ್ಟ್ ಇರಲಿ ಇವ್ರ ಹತ್ರ ಸಾರಿ ಸಿಗುತ್ತೆ ಸೂಟ್ ಸಿಗುತ್ತೆ ಈ ತರದ ಜುವೆಲ್ರೀಸ್ ಕೂಡ ನಿಮಗೆ ಸಿಗುತ್ತೆ ಹಾಗೇನೇ ಒಂದು ಚೆನ್ನಾಗಿರುವಂತ ವಾಲೆಟ್ ಕಳಿಸಿದ್ದಾರೆ ಇದು ಪರ್ಫೆಕ್ಟ್ ಫಾರ್ ದ ವೆಡ್ಡಿಂಗ್ ಸೀಸನ್ ಅಲ್ವಾ ಇನ್ನೇನು ಮದುವೆ ಸೀಸನ್ ಭರ್ಜರಿ ಮದುವೆ ಊಟಕ್ಕೆಲ್ಲ ಹೋಗೋದು ಫಂಕ್ಷನ್ ಎಲ್ಲ ಅಟೆಂಡ್ ಮಾಡೋದೆಲ್ಲ ಇರುತ್ತೆ ಸೊ ಆ ಟೈಮಲ್ಲಿ ಔಟ್ಫಿಟ್ ಗೆ ಮ್ಯಾಚಿಂಗ್ ಆಗಿರೋದು ಬೇಕು ಅಥವಾ ಒಂದ್ ಸ್ವಲ್ಪ ಟ್ರೆಡಿಷನಲ್ ಆಗಿರೋದು ಬೇಕು ಅಂದ್ರೆ ಈ ತರದ ವಾಲೆಟ್ಸ್ ಕೂಡ ಯು ಕ್ಯಾನ್ ಚೆಕ್ ಔಟ್ ನನಗೆ ನಮ್ಮ ಟೀಮ್ ಅವ್ರು ದುಡ್ಡು ಕೊಟ್ಟಿದ್ದಾರೆ ನನಗೆ ದೀಪಾವಳಿ ಬೋನಸ್ ಕೊಟ್ಟರು ನನಗೆ ಇಬ್ರು ಕಡೆಯಿಂದ ಒಂದೊಂದು ಸಾವಿರ ಸೊ 2000 ಥ್ಯಾಂಕ್ಸ್ ಇನ್ನ ಈ ಪಾರ್ಟಿ ವೇರ್ ಸಾರಿ ನಾನು ತಗೊಂಡಿದ್ದು ಅಮೆಝಾನ್ ಅಲ್ಲಿ ಐ ತಿಂಕ್ 1000 ಹತ್ರ ಪೇ ಮಾಡಿರ್ಬೋದು ಇದಕ್ಕೆ ಅಂಡ್ ಸಪ್ತಮಿ ಗೌಡ ಅವ್ರ ತರ ರಿಸೆಂಬಲ್ ಮಾಡ್ತೀನಿ ನಿಮ್ಮ ಕಾಮೆಂಟ್ ಸೆಕ್ಷನ್ ಅಲ್ಲಿ ಈ ತರ ಕಾಮೆಂಟ್ಸ್ ಇತ್ತು ಎನಿವೇಸ್ ಇದೀಗ ನಾನು ದೀಪಾವಳಿ ಹಬ್ಬಕ್ಕೆ ಜಯನಗರ್ ಮಲ್ಲೇಶ್ವರಂ ಗಾಂಧಿ ಬಜಾರ್ ಇಲ್ಲೆಲ್ಲ ಹೋಗಿ ಏನ್ ಪರ್ಚೇಸ್ ಮಾಡಿದ್ದೀನಿ ಅಂತ ಬನ್ನಿ ತಿಳಿಸ್ತೀನಿ ಫಸ್ಟ್ ಐಟಮ್ ಇದು ಇದನ್ನ ಉರುಳಿ ಅಂತ ಹೇಳ್ತೀವಲ್ಲ ತುಂಬಾನೇ ವೇಟ್ ಇದೆ ಇದು
ಬಿದ್ರೆ ಆಬ್ವಿಯಸ್ಲಿ ಬ್ರೇಕ್ ಆಗುತ್ತೆ, ಕೇರ್ಫುಲ್ ಆಗಿರ್ಬೇಕು. ಸೊ ಇಲ್ಲಿ ಮಧ್ಯದಲ್ಲಿ ಹೂವಿನ ಪೆಟ್ರಲ್ಸ್ ಹಾಕಿದೀನಿ. ಇದು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಎಲ್ಲ ದೀಪ ಹಚ್ಚಿದ ಮೇಲೆ. ಇದಕ್ಕೆ 650 ಅಂತ ಹೇಳಿದ್ರು, ನಾನು ಮಾತಾಡ್ಕೊಂಡು 400ಕ್ಕೆ ತಗೊಂಡ್ ಬಂದೆ ಫ್ರಮ್ ಗಾಂಧಿ ಬಜಾರ್. ಆದ್ರೆ ಇದೇ ಪೀಸ್ ನಿಮ್ಗೆ ಮಲ್ಲೇಶ್ವರಂ ಅಲ್ಲಿ 350 ಕೂಡ ಸಿಗುತ್ತೆ. ದೀಪಾವಳಿ ಅಂದ್ಮೇಲೆ ಪುಟ್ ಪುಟ್ ದೀಪಗಳು ತುಂಬಾನೇ ಮುಖ್ಯವಾಗುತ್ತಲ್ಲ. ಸೊ ಈ ತರದ ದೀಪ ತಗೊಂಡೆ. ಎಣ್ಣೆನು ಸ್ವಲ್ಪ ಹಾಕೋದಕ್ಕಿರುತ್ತೆ ಅಂಡ್ ತುಂಬಾ ದೀಪ ಇಡ್ಬೋದು, ಚೆನ್ನಾಗಿ ಉರಿಯುತ್ತೆ ಒಂದ್ ಸ್ವಲ್ಪ ಹೊತ್ತು ಅಂತ. ಸೊ ಹಾಗಾಗಿ ಈ ತರದ ಪುಟ್ ದಿಯರ್ಸ್ 12 ತಗೊಂಡೆ. 50 ರೂಪಾಯಿಗೆ 1 ಡಜನ್ ಕೊಟ್ರು. ಸೊ ಯಾ, ಈ ದೀಪ. ನೆಕ್ಸ್ಟ್ ಈ ಐಟಮ್ ನೋಡಿದೆ, ಆಬ್ವಿಯಸ್ಲಿ ಇದು ಕಾಮನ್ ಡೆಕೋ ಪೀಸ್, ಬಟ್ ಬ್ಯೂಟಿಫುಲ್ ಆಗಿದೆಯಲ್ಲ. ಗ್ರೀನ್ ಕಲರ್ ಅಲ್ಲಿ 2 ಅಂಡ್ ಈ ಒಂದು ರಾಯಲ್ ಬ್ಲೂ ಕಲರ್ ಅಲ್ಲಿ 2 ತಗೊಂಡೆ. ಎಷ್ಟು ಚೆನ್ನಾಗಿರುವಂತದ್ದು, ಡೆಕೋರ್ಗೆಲ್ಲ ಹಿಂದ್ಗಡೆ ಹಾಕಿದಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಪರ್ ಪೀಸ್ 300 ಅಂತ ಅಂದ್ರು, ನಾನು 4 ಪೀಸ್ಗೆ 200 ಪೇ ಮಾಡಿದ್ದೀನಿ, ವಿಚ್ ಮೀನ್ಸ್ 600 ಆಗ್ತಾ ಇತ್ತು ಫಾರ್ 4 ಪೀಸಸ್. ನಾನು ಪೇ ಮಾಡಿದ್ದು 4 ಪೀಸಸ್ಗೆ 200 ರುಪೀಸ್. ದೀಪಾವಳಿ ಹಬ್ಬ ಅಂದ್ರೆ ಆಕಾಶ ದೀಪ ಅಂದ್ರೆ ಗುಡ್ ದೀಪ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತಲ್ಲ. ಇದು ನಮ್ಮನೆಗಂತ ಆಯ್ಕೆ ಮಾಡಿರೋದು ನಿಯೋನ್ ಪಿಂಕ್ ಶೇಡ್ ಅಲ್ಲಿ ಇರುವಂತದ್ದು. ಇದಕ್ಕೆ 250 ಕೊಟ್ಟಿದ್ದೀನಿ. ಆಬ್ವಿಯಸ್ಲಿ ಬೇರೆ ಕಡೆಗಿನ್ನ ಕಮ್ಮಿ ಸಿಗ್ಬಹುದು ನಿಮಗೆ, ಬಟ್ ಇದು ಇಷ್ಟ ಆಯ್ತು ನಮಗೆ ಅಂತ. ಸೊ ಇಟ್ಸ್ ವೆರಿ ಪ್ರಿಟಿ. ಇನ್ನ ಜಯನಗರದಲ್ಲಿ ದೇವರ ಮನೆಗೆ ಒಂದ್ ಸ್ವಲ್ಪ ಐಟಮ್ಸ್ ಅಂತ ತಗೊಂಡಿದೀನಿ. ಅದರಲ್ಲಿ ಫಸ್ಟ್ ಒಂದ್ ಬಂದ್ಬಿಟ್ಟು ತೋರಣ, ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ. ಇದ್ರ ಪ್ರೈಸಸ್ ಆಕ್ಚುಲಿ ನನಗೆ ಅಷ್ಟೊಂದು ನೆನಪಾಗ್ತಾ ಇಲ್ಲ, ಆನ್ ಸ್ಕ್ರೀನ್ ಹಾಕ್ತೀನಿ. ಸಿಂಪಲ್ ಆಗಿದೆ, ತುಂಬಾನೇ ಡಿಫ್ರೆಂಟ್ ಪ್ಯಾಟರ್ನ್ ಅಂತ ಅನ್ನಿಸ್ತು. ಸೊ ಈ ಒಂದು ತೋರಣನ ಆಯ್ಕೆ ಮಾಡಿದೆ. ಹಾಗೇನೆ ಸೈಡ್ ಅಲ್ಲಿ ಹ್ಯಾಂಗ್ ಆಗ್ತಾ ಇದೆಯಲ್ಲ 2 ದೀಪ, 3D ಸ್ಟೈಲ್ ನ ದೀಪ ಇದು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ, ಓ ಮೈ ಗಾಡ್, ಐ ಲವ್ ದಿಸ್. ತುಂಬಾನೇ ಸೂಪರ್ ಆಗಿ ಕಾಣಿಸುತ್ತೆ. ಇದ್ರ ಪ್ರೈಸ್ ಕೂಡ ನನಗೆ ಸದ್ಯಕ್ಕೆ ನೆನಪಾಗ್ತಿಲ್ಲ, ಆನ್ ಸ್ಕ್ರೀನ್ ಬರ್ತಾ ಇರುತ್ತೆ, ಚೆಕ್ಔಟ್ ಮಾಡಿ. ಹಾಗೇನೆ ಜಯನಗರದಲ್ಲಿ ಈ 4 ದೀಪನ ಪರ್ಚೇಸ್ ಮಾಡಿದೆ. ಬ್ಯೂಟಿಫುಲ್ ಆಗಿ ಪೇಂಟ್ ಮಾಡಿದ್ದಾರೆ. ಇದು 120 ಅಂತ ಬರ್ತಿದ್ದಾರೆ. 80 ರುಪೀಸ್ಗೆ ನಮ್ಗೆ 4 ಪೀಸ್ ಸಿಕ್ತು. ಇನ್ನು ಲಾಸ್ಟ್ ಐಟಮ್ ಜಯನಗರದಲ್ಲಿ ತಗೊಂಡಿದ್ದು ಈ ತರದ ದೀಪ. ಇದು 1 ಪೀಸ್ಗೆ 100 ರುಪೀಸ್ ಅಂತ ಹೇಳಿದ್ರು. ಇದಕ್ಕೆ ಆಕ್ಚುಲಿ ಒಂದು ಸ್ಟ್ರಿಂಗ್ ಇತ್ತಾಯ್ತಾ, ಆ ಸ್ಟ್ರಿಂಗ್ಗೆ ಮಣಿ ಹಾಕಿದ್ರು, ಇದರಿಂದ ಮಾಡಿರುವಂತ ಮಣಿ. ಅದು ಆಕ್ಚುಲಿ ಬಿದ್ದೇ ಬಿಡ್ತು, ಕಟ್ಟಾಯ್ತು ಅದು. ಥ್ಯಾಂಕ್ಫುಲಿ ಈ ಪೀಸ್ ಕಟ್ ಆಗ್ಲಿಲ್ಲ. ಸೊ ಯಾ, ಈ ತರದ 2 ಪೀಸ್ 100 ಈಚ್. ಪರ್ ಪೀಸ್ಗೆ 200 ಅಂತ ಹೇಳಿದ್ರು, ಬಟ್ ಫೈನಲಿ 2 ಪೀಸ್ಗೆ ಐಪೇ 200. ಮಲ್ಲೇಶ್ವರಂ ಅಲ್ಲಿ ನಾನು ಹಾಗೆ ಫ್ಯಾಷನ್ ಶಾಪಿಂಗ್ ಮಾಡೋ ಅಂತ ನೋಡಿದ್ರೆ ಅಲ್ಲಿ ಕೂಡ ನನಗೆ ಬ್ಯೂಟಿಫುಲ್ ಆಗಿರುವಂತ ಯುನಿಕ್ ಪೀಸಸ್ ಸಿಕ್ತು. ಸೊ ಇದು ಗ್ಲಾಸ್ ಆಯ್ತಾ, ಕೇರ್ಫುಲ್ ಆಗಿರ್ಬೇಕು, ಬಟ್ ಈ ತರ ಲೈಟ್ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಈಚ್ ಒನ್ಗೆ ನಾನು 100 ಪೇ ಮಾಡಿದ್ದೀನಿ ಅನ್ಸುತ್ತೆ. ಯಾ, ಆ್ಯಂಡ್ ಈ ಲ್ಯಾಂಪ್ನ ಫ್ರೀ ಆಗಿ ಕೊಟ್ಟರು. ಸೊ ಯಾ, ಇದಷ್ಟೇ ಅಲ್ಲ, ಇದ್ರ ಜೊತೆಗೆ ಇನ್ನೊಂದು ಕೂಡ ತಗೊಂಡೆ ಸಿಮಿಲರ್ ಸ್ಟೈಲ್. ಇದು ಆಕ್ಚುಲಿ ನಮ್ಮ ಸ್ಟಡಿ ಟೇಬಲ್ ಅಲ್ಲೂ ಇಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇಟ್ಸ್ ಅ ಬ್ಯೂಟಿಫುಲ್ ಡೆಕೋ ಪೀಸ್ ಅಲ್ಲ, ಚೆಕ್ ದಿಸ್ ಔಟ್, ಸೋ ನೈಸ್. ಮಲ್ಲೇಶ್ವರಂ ಅಲ್ಲಿ ಮೇನ್ ಕಾನ್ಸೆಪ್ಟ್ ಇದ್ದಿದ್ದು ಫ್ಯಾಷನ್ ವಿಡಿಯೋ ಮಾಡಬೇಕು ಅಂತ, ಬಟ್ ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡ್ತಾ ಈ ದಿಯಾಸ್ ಎಲ್ಲ ಇಷ್ಟ ಆಗಿ ನಾನು ಈ ತರದ ಯುನಿಕ್ ಪೀಸಸ್ ದೀಪವನ್ನ ಕಲೆಕ್ಟ್ ಮಾಡಿದೆ. ಸೊ ಈ ಜುವೆಲ್ರಿ ನೋಡ್ತಾ ಇದೀರಲ್ಲ, ಇದು ಮಲ್ಲೇಶ್ವರಂ ಅಲ್ಲಿ ತಗೊಂಡಿದ್ದು. ಜುವೆಲ್ರಿ ವಿತ್ ಇಯರಿಂಗ್ 250 ರುಪೀಸ್. ಹಾಗೇನೆ ಕುರ್ತಿ, ಇಟ್ಸ್ ಬ್ಯೂಟಿಫುಲ್. ದೀಪವರ್ಗಂತೂ ತುಂಬಾನೇ ಇಷ್ಟ ಆಯ್ತು. ದಿಸ್ ಇಸ್ ಆಲ್ಸೋ ಫಾರ್ 250 ರುಪೀಸ್. ಆ್ಯಂಡ್ ಈ ಬ್ಯೂಟಿಫುಲ್ ಬ್ಯಾಗ್, ಈ ಬ್ಯಾಗ್ಗೆ ನಾನು 180 ರುಪೀಸ್ ಪೇ ಮಾಡಿದೆ. ಈ ಮಲ್ಲೇಶ್ವರಂ ಎಷ್ಟು ಚೆನ್ನಾಗಿದೆಯಲ್ಲ, ಹಬ್ಬಕ್ಕೆ ಮಾಡಿರೋ ಸ್ಟೈಲಲ್ಲೇ ಇದೆ. ಇಟ್ಸ್ ಅ ವೆರಿ ಇಂಡಿಯನ್ ಟಚ್ ಇರುವಂತಹ ಒಂದು ಬ್ಯಾಗ್. ಸೊ ಈ ಬ್ಯಾಗ್ ಒಳಗಡೆನೂ ಕೆಲವೊಂದು ಜುವೆಲ್ರೀಸ್ ಇದೆ. ಈ ಬಿಂದಿಗೆ ನಾನು 20 ರೂಪಾಯಿ ಕೊಟ್ಟೆ ಮಲ್ಲೇಶ್ವರಂ ಅಲ್ಲಿ, ಆ್ಯಂಡ್ ಈ ಬ್ಯಾಂಗಲ್ಸ್ಗೆ 40 ರೂಪಾಯಿ ಕೊಟ್ಟೆ, ಬಟ್ ಇನ್ನೊಬ್ರು ಪಕ್ಕದಲ್ಲಿ ಇದನ್ನ 30 ರೂಪಾಯಿಗೆ ಅಂತಾನು ಮಾರ್ತಾ ಇದ್ರು. ಗ್ಲಾಸ್ ಬ್ಯಾಂಗಲ್ಸ್ ಆಯ್ತಾ ಇದು, ಬಟ್ ಇದಕ್ಕೆ ವೆಲ್ವೆಟ್ ಡಿಸೈನ್ ಮಾಡಿದ್ದಾರೆ. ಸೊ ಸ್ವಲ್ಪ ಹೊಸದಾಗಿರುವಂತಹ ಲುಕ್ ಕೂಡ ಇದೆ ಇದರಲ್ಲಿ. ಸೊ ಐ ಗಾಟ್ ದೀಸ್. ಇದ್ರ ಜೊತೆಗೆ ಒಬ್ರು ತುಂಬಾನೇ ಚೆನ್ನಾಗಿರುವಂತಹ ಜುವೆಲ್ರೀಸ್ ನ ಮಾರ್ತಾ ಇದ್ರು, ನಾರ್ತ್ ಇಂಡಿಯನ್ ಅವ್ರು ಅನ್ಸುತ್ತೆ. ಸೊ ಇದು ಟ್ರೆಂಡಿಂಗ್ ಆಗಿದೆಯಲ್ಲ ಈ ತರದ ಕಡ. ಸೊ ಐ ಗಾಟ್ ದಿಸ್. ಇದ್ರ ಜೊತೆಗೆ ದೀಸ್ ಇಯರಿಂಗ್ಸ್. ಇಯರಿಂಗ್ಸ್ ನ ನೋಡಿ ತಾತ ಅಂದ್ರು, ಇನ್ನೂ ಸ್ವಲ್ಪ ದೊಡ್ಡದು ತಗೋಬೇಕಾಗಿತ್ತು, ಇಷ್ಟು ಸಾಕ ಅಂತ. ಇಟ್ಸ್ ವೆರಿ ಬಿಗ್ ಆಯ್ತಾ, ಬಟ್ ಚೆನ್ನಾಗಿ ಕಾಣಿಸುತ್ತೆ, ವೆರಿ ಪ್ರಿಟಿ ಅಲ್ಲ, ಐ ಲೈಕ್ ದಿಸ್. ಇದು ಮಲ್ಲೇಶ್ವರಂ ಆದ್ರೆ ನಾನು ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲೂ ಶಾಪಿಂಗ್ ಮಾಡಿದೆ. ಹಬ್ಬಕ್ಕೆ ಏನೇನು ವೆರೈಟಿ ಇದೆ ಅಂತ ನೋಡಕ್ ಹೋಗಿ ಏನೇನು ತಗೊಂಡೆ ಅಂದ್ರೆ, ಈ ಬ್ಯೂಟಿಫುಲ್ ಬ್ಯಾಂಗಲ್ಸ್ ಎಲ್ಲದರಲ್ಲಿ ದಿಸ್ ಹ್ಯಾಸ್ ಟು ಬಿ ಮೈ ಫೇವ್ರೆಟ್. ಯುನಿಕ್ ಪೀಸ್, ಡಿಫ್ರೆಂಟ್ ಪೀಸ್, ಅಂಡ್ ತುಂಬಾನೇ ಚೆನ್ನಾಗಿರುವಂತಹ ಕ್ಲಾಸಿಕ್ ಪೀಸ್. ಇದ್ರ ಜೊತೆ ಇಯರಿಂಗ್ಸ್, ದೇ ಆರ್ ಗಾರ್ಜಿಯಸ್. ನನ್ ಫಸ್ಟ್ ಟೈಮ್ ಈ ತರದ ಪ್ರಿಂಟ್ ನೋಡಿದ್ದು, ಈ ತರದ ಡಿಸೈನ್ ನೋಡಿದ್ದು, ಅಂಡ್ ಯಾ, ಇಷ್ಟ ಆಯ್ತು. ಐ ಗ್ರಾಬ್ಡ್ ಇಟ್. 200 ಕೊಟ್ಟಿದ್ದೀನಿ ಇದಕ್ಕೆ, ಎಸ್. ಅಂಡ್ ಈ ಬ್ಯಾಂಗಲ್ಸ್ಗೆ ನಾನು ಕೊಟ್ಟಿದ್ದು 250 ರುಪೀಸ್. ಯಾವ್ದು ಪ್ರೈಸ್ ನೆನಪಾಗ್ತಾ ಇದೆ, ನಾನು ಅದನ್ನ ತಿಳಿಸ್ತಾ ಇದ್ದೀನಿ. ಹಾಗೇನೆ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಈ ತರದ ಒಂದು ಬ್ಯಾಗ್ ತಗೊಂಡೆ. ಇದು ವೆಡ್ಡಿಂಗ್ಗೆ, ಪಾರ್ಟೀಸ್ಗೆ, ನೈಟ್
ಎಲ್ಲಾದ್ರೂ ಹೊರಗಡೆ ಹೋಗ್ತೀವಿ ಅಂದ್ರೆ ಫೋ ಫಂಕ್ಷನ್ಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಲ್ಲ. ಅಂಡ್ ಮದುವೆ ಸೀಸನ್ಗೆ ಪರ್ಫೆಕ್ಟ್ ಚಾಯ್ಸ್, ಪ್ಯಾಸ್ಟಲ್ ಕಲರ್ ಅಲ್ಲಿ ಇದೆ. ಲಾಸ್ಟ್ ಪೀಸ್ ಬಂದ್ಬಿಟ್ಟು ಈ ಸರ ನಾನು ತಗೊಂಡಿದ್ದು ಇನ್ ಕಮರ್ಷಿಯಲ್ ಸ್ಟ್ರೀಟ್. ಇದಕ್ಕೆ 200 ರುಪೀಸ್ ಕೊಟ್ಟೆ. ಈ ಸರ ವಿತ್ ಇಯರ್ ರಿಂಗ್ಸ್ ಆಬ್ವಿಯಸ್ಲಿ ಇದು ಟ್ರೆಂಡ್ ಅಲ್ಲಿ ಇದೆ, ಎಲ್ಲರ ಹತ್ರನೂ ಇದೆ, ಕಾಮನ್ ಪೀಸ್ ಆಗ್ಬಿಟ್ಟಿದೆ ಇದೀಗ. ಬಟ್ ನೋಡಿದ ತಕ್ಷಣ ಅನಿಸ್ತು ಓಕೆ ಲೆಟ್ ಮಿ ಟೇಕ್ ಇಟ್. ಇಂಪಲ್ಸಿವ್ ಬೈ ಅಂತ ಹೇಳ್ತೀನಿ ಇದನ್ನ ನೋಡಿದ ತಕ್ಷಣ ತಗೊಂಡಿರೋದು. ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸ್ಲಿಲ್ಲ ಬಿಕಾಸ್ ಇವಾಗ ಇದು ತುಂಬಾ ಕಾಮನ್ ಆಗಿದೆ. ಬಟ್ ಎನಿವೇಸ್ ಐ ಆಮ್ ಹ್ಯಾಪಿ. ನೋಡಿದ್ರಲ್ಲ ಹಬ್ಬಕ್ಕೆ ನಾನು ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ. ದೀಪಾವಳಿ ಹಬ್ಬಕ್ಕೆ ಅಂತ ಗಾಂಧಿ ಬಜಾರ್, ಮಲ್ಲೇಶ್ವರಂ, ಕಮರ್ಷಿಯಲ್ ಸ್ಟ್ರೀಟ್, ಜಯನಗರ ಈ ಎಲ್ಲ ಕಡೆ ಹೋಗ್ಬಿಟ್ಟು ಸ್ಟ್ರೀಟ್ ಶಾಪಿಂಗ್ ಮಾಡಿ ನಮ್ಮ ಬೆಂಗಳೂರಲ್ಲಿ ಹಬ್ಬಕ್ಕೆ ಏನೆಲ್ಲ ಇದೆಯಂತ ನೋಡಿದೆ. ನೋಡಿ ನನಗೇನು ಇಷ್ಟ ಆಯ್ತು ಅದನ್ನ ಪರ್ಚೇಸ್ ಮಾಡಿ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ಆಲ್ರೈಟ್, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಮಿಸ್ ಮಾಡದೆ ಹಿಟ್ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಪ್ರೀತಿಸ್ತದ. ಹೀಗೆ ನಿಮ್ಮ ಕನ್ನಡತೆಯನ್ನು ಸದಾ ಪ್ರೋತ್ಸಾಹಿಸಿ. ಲಾಟ್ಸ್ ಅಂಡ್ ಲಾಟ್ಸ್ ಲವ್. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ವೀಕ್ಷಕ ಅಂಡ್ ವೆಲ್ಕಮ್ ಟು ದ ಚಾನೆಲ್. ಇವತ್ತಿನ ವಿಡಿಯೋದಲ್ಲಿ ನಾನು ದೀಪಾವಳಿ ಹಬ್ಬಕ್ಕೆ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಕ್ವಿಕ್ ಆಗಿ ನಿಮಗೆ ತೋರಿಸ್ತೀನಿ. ಓಕೆ, ಕಲರ್ಫುಲ್ ಆಗಿರುತ್ತೆ, ಡಿಫ್ರೆಂಟ್ ವೆರೈಟೀಸ್ ಇರುತ್ತೆ. ನೀವು ಸಿಮಿಲರ್ ಆಗಿ ಏನಾದರೂ ಶಾಪಿಂಗ್ ಮಾಡಿದ್ರೆ ಅದನ್ನ ಹೇಳಿ ನೋಡಿ ನನಗೂ ತಿಳಿಸಿ. ಓಕೆ, ಲೆಟ್ಸ್. ಬೆಳಿಗ್ಗೆ 11:30 ಅಷ್ಟೊತ್ತಿಗೆ ನನ್ನ ಟೀಮ್ ಮೆಂಬರ್ಸ್ ಮನೆಗೆ ಬಂದಿದ್ರು. ಬೆಳಿಗ್ಗೆಯಿಂದ ಸಂಜೆ ತನಕ ಒಂದು 4-5 ವಿಡಿಯೋ ಮಾಡಿದ್ದೀವಿ ಅನ್ಸುತ್ತೆ. ಒಂದು ಔಟ್ಡೋರ್, ಉಳಿದಿರೋದೆಲ್ಲ ಇಂಡೋರ್ ವಿಡಿಯೋಸ್. ದೀಪಾವಳಿ ಹಬ್ಬಕ್ಕಂತ ಮಾಡ್ತಾ ಇದ್ವ ನಾವು. ಅದಾದ್ಮೇಲೆ ಸೋ ಟೈಟ್ ಮಮ್ಮಿ. ಹಾ, ಅದಾದ್ಮೇಲೆ ಇವಾಗಷ್ಟೇ ಹೋದ್ರು ಅವರು. ಎಷ್ಟು 7:30 ಅಲ್ವಾ ಬೇಬಿ ಹೊರಟಿದ್ದವರು. ಯಾ, ಸೊ ಬೆಳಗ್ಗೆಯಿಂದ ಸಂಜೆ ತನಕ ನಾವು ವಿಡಿಯೋ ಮಾಡ್ತಾ ಇದ್ವಾ. ನಾನು ಒಂದು ಯೂಟ್ಯೂಬ್ ವಿಡಿಯೋನು ಮಾಡೋದಕ್ಕಂತ ಕೂದ್ನ. ಯೂಟ್ಯೂಬ್ ವಿಡಿಯೋ ಮಾಡಿ ನಾನು ಈ ಐಟಮ್ನ ಹಾಗೆ ಕೆಳಗಡೆ ಇಡಬೇಕಾದ್ರೆ ಇದು ಕೈ ಜಾರಿ ಬಿತ್ತು. ಸೊ ಹೊಡೆದೋಯ್ತು. ಒಂದು ಪೀಸ್ ಹೀಗಿದೆ, ಒಂದು ಪೀಸ್ ಹೀಗಾಗಿದೆ. ಇದನ್ನು ಹೇಗಾದರೂ ಮಾಡಿ ಇವಾಗ ನಾನು ಇದನ್ನು ಫಿಕ್ಸ್ ಮಾಡಬೇಕು ಬಿಕಾಸ್ ಬೇಜಾರಾಗ್ತಾ ಇದೆ. ಇಟ್ಸ್ ಅ ನ್ಯೂ ಪೀಸ್ ಅಲ್ಲ, ಈ ವರ್ಷ ಆದರೂ ಯೂಸ್ ಮಾಡಬೇಕಲ್ವಾ. ಏನಾದರೂ ಜುಗಾಡ್ ಮಾಡೋಣ, ಲೆಟ್ಸ್ ಸೀ.